ரேடியோ சிட்டி அலி சத்குரு. ಮುಂದುವರಿಯುತ್ತಿದೆ ನಿಮ್ಮ ಲವ್ ಗುರು ಜೊತೆ. ಈಗ ನನ್ನ ಜೊತೆ ಗಣೇಶ್ ಅಂತ ಒಬ್ರು ಹೇಳಿದ್ರೆ, ಹೇಳಿ ನಿಮ್ ಪ್ರೀತಿ ಮಾತೇನು? ಸರ್, ಬಂದ್ಬಿಟ್ಟು ನಾನು ಚಿಕ್ಕ ವಯಸ್ಸಿನ ಅಪ್ಪ ಅಮ್ಮ ಕಳ್ಕೊಂಡೆ. ಅಂಡ್ ಚಿಕ್ಕ ವಯಸ್ಸಿನ ಏನು ನನ್ಗೆ ಏನು ಸಿಗಲ್ಲ ಅಂತ ನಾನು ಸುಮ್ನೆ ಇದ್ದಾಗ ನನ್ ಕ್ಲಾಸ್ಮೇಟ್ ಒಂದ್ ಹುಡುಗಿ ನನ್ ಇಷ್ಟಪಟ್ಟು ನನ್ಗೆ ಎಲ್ಲಾ ತರನು ನೋಡ್ಕೊಂತ ಇದ್ಲು. ಅವಳನ್ನ ಇಷ್ಟಪಟ್ಟೆ. 2 ವರ್ಷ ಆದ್ಮೇಲೆ, 2 ವರ್ಷ ಆದ್ರೂ ನಾನು ಹೇಳುತ್ತಿಲ್ಲ. ಆಮೇಲೆ ಗೊತ್ತಾಯ್ತು ಸರ್, ಅವಳು ಬೇರೆಯವ್ರು ಲವ್ ಮಾಡ್ತಾಳೆ ಅಂತ. 2 ವರ್ಷ ಆದ್ಮೇಲೆ ಗೊತ್ತಾಯ್ತು ಅವಳು ಬೇರೆಯವ್ರು ಲವ್ ಮಾಡ್ತಾಳೆ ಅಂತ. ಅವಳೇ ಬಂದು ಹೇಳು ನಾನು ಬೇರೆಯವ್ರು ಹುಡುಗನ್ ಲವ್ ಮಾಡ್ತಾ ಇದ್ದೀನಿ ಅಂತ. ಆಮೇಲೆ ಓಕೆ ಅಂದ್ಬಿಟ್ಟು ನಾನು ಸಿನಿಮಾ ಕೊಟ್ಟೆ. ಅದೇ ಫೀಲಿಂಗ್ ಅಲ್ಲಿ ನಾನು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ದೆ ಸುಮ್ನೆ ಇದ್ದೆ. ಆಗ ಬಂದ್ಬಿಟ್ಟು ಆಶಾ ಅನ್ನೋ ಹುಡುಗಿ ಮತ್ತೆ 1 ವರ್ಷ ಆದ್ಮೇಲೆ ಲವ್ ಮಾಡ್ತಾ ಇದ್ದೀನಿ ನಿಮ್ಮನ್ನ ಹಂಗೆ ಹಿಂಗೆ. ಅದಕ್ಕೆ ನಮ್ಮ ಫ್ರೆಂಡ್ ಎಲ್ಲ ಹೇಳಿದ್ರು, ನೀನ್ ಲವ್ ಮಾಡ್ದಾದ್ರು ಸಿಕ್ಲಿಲ್ಲ, ನಿನ್ನ ಲವ್ ಮಾಡೋರ್ನಾದ್ರು ಇಷ್ಟಪಡು ಅಂತ. ಮತ್ತೆ ಆ ಹುಡುಗಿನ 3 ವರ್ಷ ಇಷ್ಟಪಟ್ಟೆ ಸರ್. ನನ್ಗೇನೋ ಒಂದ್ ಪ್ರಾಬ್ಲಮ್ ಇದೆ, ನಾನು ನಿನಗೆ ಸಿಗಲ್ಲ ಅಂತ ಹೇಳಿದ್ರು ಸರ್. ನನ್ಗೆ ಅವತ್ತು ಏನು ಹ್ಯಾಬಿಟ್ ಇಲ್ದೋ, ನಾನು ಅವತ್ತು ಹೋಗ್ಬಿಟ್ಟು ಡ್ರಿಂಕ್ಸ್ ಮಾಡಿದೆ ಸರ್. ಡ್ರಿಂಕ್ಸ್ ಮಾಡಿಬಿಟ್ಟು ಸೂಸೈಡ್ ಮಾಡ್ಕೋಕ್ ಟ್ರೈ ಮಾಡಿದೆ, ಆಗ್ಲಿಲ್ಲ. ಮತ್ತೆ ಯಾರು ಬಿಡ್ಲಿಲ್ಲ ಅದಕ್ಕೆ. ಅಲ್ಲಿಂದ ಬಂದ್ಬಿಟ್ಟು ಮತ್ತೆ ಬಂದ್ಬಿಟ್ಟು ಬೆಳಿಗ್ಗೆ ನೀನ್ ಸೂಸೈಡ್ ಮಾಡ್ಕೊಂಡ್ರೆ ನಾನ್ ಇರ್ತೀನ ಹಾಗೆ ಹೀಗೆ ಅಂತ. ಮತ್ ನಾನು ಒಪ್ಕೊ ಅಂದ್ರೆ ಅವಳಿಲ್ಲ, ನನ್ಗೇನು ಪ್ರಾಬ್ಲಮ್ ಇದೆ ಅಂತ. ಅವ್ರ ಅಮ್ಮ ಹೇಳ್ತಾರಂತೆ ಸರ್, ನನ್ನ ಮದ್ವೆ ಆದ್ರೆ ಅವ್ರ ಅಮ್ಮ ಸತ್ತೋಗ್ತಾರಂತೆ. ಅವ್ರ ಅಣ್ಣ ಹೇಳ್ತಾ ಇದ್ದ, ನಾನೇ ನಿಮ್ಮಿಬ್ರನ್ನ ಮದ್ವೆ ಮಾಡಿಸ್ತೀನಿ ಕಣೋ ಹಂಗೆ ಹಿಂಗೆ ಅಂತ. ಈಗ ನೋಡಿದ್ರೆ 2 ಉಲ್ಟಾ ಮಾಡ್ತಾ ಇದ್ದಾನೆ ಅವನು. ನನ್ ತಂಗಿ ತಂಟೆಗೆ ಬರ್ಬೇಡ ಹಾಗೆ ಹೀಗೆ ಅಂತ. ನನ್ಗೆ ಅವ್ರದ್ದು ಯಾರೇ ಬಂದ್ರೆ ಎದುರಿಸ್ತೀನಿ ಸರ್. ಅಂಡ್ ಆ ಹುಡುಗಿ ಒಂದ್ಸತಿ ಇನ್ನೊಂದೇ ಒಂದ್ಸತಿ ಬಂದ್ಬಿಟ್ಟು ನನಗೆ ಒಂದೊಂದ್ಸತಿ ಈಗ್ಲೂ ಇಷ್ಟಪಡ್ತಾ ಇನ್ನಿಟ್ ಒಂದೇ ಒಂದ್ ಮಾತಾಡಿದ್ರೆ ನನ್ಗೆ ಈಗ್ಲೂ ಹೋಗಿ ತಾಕೊಂಬರೋದ ಮಾತಿದೆ ಸರ್. ನೀವೇನಾದ್ರು ಎತ್ತಾಕೊಂಡೋದ್ರೆ ನೀವು ಸೀದಾ ಒಳಗ್ ಹೋಗ್ತೀರಾ ಅಷ್ಟೇ ಅಂತ. ಹುಚ್ಚು ಕೆಲಸ ಮಾಡಕ್ ಹೋಗ್ಬಿಡಿ. ಈಗ ನಿಮ್ ಹುಡುಗಿ ಕೂಡ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ, ಇನ್ನ ಏನಿದ್ರು ಮದ್ವೆ ಅನ್ನೋ ವಿಚಾರಕ್ಕಾಗ್ಲಿ ನೆಕ್ಸ್ಟ್ ಏನ್ ಡಿಸಿಷನ್ ತಗೊಂಬೇಕಂದ್ರು ಆ ಹೆಣ್ಮಗಳು ತಗೊಂಬೇಕಷ್ಟೇ. ಯಾಕಂದ್ರೆ ಈಗ ನೀವು ಪ್ರೀತಿಸ್ತಿದ್ರ ಹುಡುಗಿ ಬೇಕು ಅಂತ ನೀವ್ ಇಷ್ಟು ಹಠ ಮಾಡ್ತೀರಾ, ಅವ್ರ ಬಗ್ಗೆ ಇಷ್ಟು ಯೋಚನೆ ಮಾಡ್ತೀರಾ, ಅವರು ಕೂಡ ಮಾತಾಡ್ಲಿ ಅವ್ರ ತಂದೆ ತಾಯಿ ಹತ್ರ, ಅವ್ರ ಅಣ್ಣನ ಹತ್ರ ಮಾತಾಡ್ಲಿ. ಈಗ ಆಲ್ ಆಫ್ ಸಡನ್ ಇಷ್ಟು ದಿನ ಪ್ರೀತಿ ಮಾಡಿ ಈಗ ಸಡನ್ ಆಗಿ ಬೇಡ ಅಂದ್ರೆ ಅದು ಹೇಗಾಗತ್ತದು ನೋಡಿಪ್ಪ. ಇಲ್ಲಿ ನೀವು ಮಾಡೋಂಥದ್ದು ಏನೂ ಇಲ್ಲ, ಇನ್ನೇನು ಡಿಸಿಷನ್ ಇದ್ರು ಆ ಹುಡುಗಿನೇ ತಗೊಬೇಕು. ನಾನು ನಿಮ್ಮ ಲವ್ ಗುರು.